Hi, good morning children. Welcome back to online class. In the previous lesson, we can learn about the types of houses. Types of houses. Pakka houses, kacha houses, apartment, then boat house. These are all learned in the previous lesson, which is right now. Today, in this class, we can learn about your next lesson, My Family. Your next lesson, My Family. It is in your fifth lesson in the social studies, My Family. Family. When we say the name, we can thought that our family. Family interest in the name our family, namma family nenpagutalva. We all live in a family with our house. Navellaru namma kutumbagala jothe namma maneyalli idivalva okkottira hagadre alli yaaru idivi sir antandre ee family consists of a father, mother and child. Father, mother and child. These are all called a family. Alva? And father and mother called a parents. Illi iruvanta father, mother na parents anta karithivi. And brothers and sisters. Akka matte anna tangi, akka tamma. Ivarana enta karithivi? Is called a siblings. Siblings anta karithivi. See then. Father and mother called a parents. Tande, tayi enta karithivi? Parents. अलवा पोषक and brothers and sisters are called as siblings. नोडि brother and sisters अण्णा तंगी अथवा अक्का तम्मन siblings ಅಂತ ಕರೀತೀವಿ. Father, mother and children is called a family. Father, mother, children ಇರುವಂತ ನಾವು family ಅಂತ ಕರೀತೀವಿ. ಗೊತ್ತಾಗ್ತಿದೆ ಅಲ್ವಾ family ಅಂದ್ರೆ ಏನು ಅಂತ. Next, some families are small, some families are big. ಕೆಲವು ಫ್ಯಾಮಿಲಿಗಳು ಚಿಕ್ಕದಾಗಿರ್ತವೆ, ಕೆಲವು ಫ್ಯಾಮಿಲಿಗಳು ದೊಡ್ಡದಾಗಿರ್ತವೆ ಅಲ್ವಾ. ಆದರೆ ವಾಟ್ ಈಸ್ ಸ್ಮಾಲ್ ಫ್ಯಾಮಿಲಿ? ಸ್ಮಾಲ್ ಫ್ಯಾಮಿಲಿ ಅಂದ್ರೆ ಏನು ಸರ್ ಅಂತ ನೋಡಿದ್ರೆ, ಎ ಸ್ಮಾಲ್ ಫ್ಯಾಮಿಲಿ ಕನ್ಸಿಸ್ಟ್ ಆಫ್ ಎ ಫಾದರ್, ಮದರ್, ಒನ್ ಆರ್ ಟೂ ಚಿಲ್ಡ್ರನ್ ಈಸ್ ಕಾಲ್ಡ್ ಎ ಸ್ಮಾಲ್ ಫ್ಯಾಮಿಲಿ. ಚಿಕ್ಕ ಕುಟುಂಬ, ದೊಡ್ಡ ಕುಟುಂಬ. ಚಿಕ್ಕ ಕುಟುಂಬ ಅಂದ್ರೆ ಇಟ್ ಈಸ್ ಕನ್ಸಿಸ್ಟ್ ಆಫ್ ಎ father, mother, children, one or two is called a small family. Tande, tayi, obba athwa obbakinta erdu, ondakinta jaasti makkalu iruvantadda naavu chikka family, small family anta karithivi. Look at there. Father, mother, one or two children is called a small family. Ondu athwa erdu makkalu iruvantadda naavu small family anta karithivi. Adalli yaaru small family? Nikhil. Nikhil family is a small family. Illi Nikhil family is a small family. It is consist of father, mother, one or two children is called a small family. Okay. The another one is big family. Adu doddu kutumba. Yavu doddu kutumba andre the Radhika's family is big family. Agadre yaridare Radhika family andre father, mother, grandfather, grandmother and children, more than 5 members is called a big family. Radhika's family is a big family. Radhika family ಹೇಗಿದೆ, ದೊಡ್ಡ ಫ್ಯಾಮಿಲಿ ಹೇಗಿದೆ, ಯಾರ್ಯಾರಿದ್ದಾರೆ ಆ ಫ್ಯಾಮಿಲಿಯಲ್ಲಿ ಅಂತ ನೋಡಿದ್ರೆ, ಸಿ ಫಾದರ್, ಮದರ್, ಗ್ರ್ಯಾಂಡ್ ಮದರ್, ಗ್ರ್ಯಾಂಡ್ ಫಾದರ್ ಅಂಡ್ ಚಿಲ್ಡ್ರನ್. ಚಿಲ್ಡ್ರನ್ more than 5 members, 5 janakinta jaasti iruvantaru, it is called a big family. Adanna navu dodda family anta korthi, dodda kutumba anta karithivi. Are you got it? Gothagidiyalva? Next, big family, small family difference gothaytala. Parent, father, mother, one or two children is called a small family. Father, mother, grandfather, grandmother, more than 5 members is called a big family. Next, another one family is, it is none other than joint family.
ಜಾಯಿಂಟ್ ಫ್ಯಾಮಿಲಿ ಒಟ್ಟು ಕುಟುಂಬ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಒಟ್ಟು ಕುಟುಂಬ ಏನೇನು ಇರುತ್ತೆ ಅಂದ್ರೆ ಎ ಜಾಯಿಂಟ್ ಫ್ಯಾಮಿಲಿ ಹ್ಯಾಸ್ ಎ ಮೆನಿ ಪೀಪಲ್ ಇನ್ ಇಟ್ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಮೆನಿ ಪೀಪಲ್ಸ್ ಹಲವಾರು ಜನಗಳು ಇರ್ತಾರೆ ಯಾರ್ಯಾರು ಇರ್ತಾರೆ ಸರ್ ಅಂತ ನೋಡಿದ್ರೆ ಜಾಯಿಂಟ್ ಫ್ಯಾಮಿಲಿ ಕನ್ಸಿಸ್ಟ್ ಆಫ್ ಗ್ರ್ಯಾಂಡ್ ಪೇರೆಂಟ್ಸ್ ಪೇರೆಂಟ್ಸ್ ಅಂಕಲ್ ಅಂಡ್ ಆಂಟಿ ಅಂಡ್ ದೇರ್ ಚಿಲ್ಡ್ರನ್ ಈಸ್ ಕಾಲ್ಡ್ ಎ ಜಾಯಿಂಟ್ ಫ್ಯಾಮಿಲಿ ಲುಕ್ ಅಟ್ ದೇರ್ ಇಟ್ ಇನ್ಕ್ಲೂಡ್ಸ್ ಗ್ರ್ಯಾಂಡ್ ಪೇರೆಂಟ್ಸ್ ಪೇರೆಂಟ್ಸ್ ಬ್ರದರ್ ಸಿಸ್ಟರ್ ಅಂಕಲ್ ಆಂಟ್ಸ್ ಅಂಡ್ ಕಸಿನ್ಸ್ ಈಸ್ ಕಾಲ್ಡ್ ಎ ಜಾಯಿಂಟ್ ಫ್ಯಾಮಿಲಿ ಅದನ್ನ ಒಟ್ಟು ಕುಟುಂಬ ಅಂತ ಲುಕ್ ಅಟ್ ದೇರ್ ಗ್ರ್ಯಾಂಡ್ ಪೇರೆಂಟ್ಸ್ ಕಾಣಿಸ್ತಿದಾರ ಗ್ರ್ಯಾಂಡ್ ಪೇರೆಂಟ್ಸ್ ಪೇರೆಂಟ್ಸ್ ಅಂಡ್ ಅಂಕಲ್ ಅಂಡ್ ಆಂಟಿ ಅಂಕಲ್ ಆಂಟಿ ಅಂಡ್ ದೇರ್ ಕಸಿನ್ಸ್ ಅಂಡ್ ಚಿಲ್ಡ್ರನ್ಸ್ ಈಸ್ ಕಾಲ್ಡ್ ಎ ಜಾಯಿಂಟ್ ಫ್ಯಾಮಿಲಿ ಗ್ರ್ಯಾಂಡ್ ಪೇರೆಂಟ್ಸ್ ಅಜ್ಜ ಅಜ್ಜಿ ಪೇರೆಂಟ್ಸ್ ಅಪ್ಪ ಅಮ್ಮ ಬ್ರದರ್ ಸಿಸ್ಟರ್ ಬ್ರದರ್ ಸಿಸ್ಟರ್ ಅಂಡ್ ಅಂಕಲ್ ಆಂಟಿ ಅಂಕಲ್ ಆಂಟಿ ಅಂಡ್ ಚಿಲ್ಡ್ರನ್ ಆರ್ ಕಸಿನ್ಸ್ ಈಸ್ ಕಾಲ್ಡ್ ಎ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಹೂ ಆರ್ ಕಸಿನ್ಸ್ ಸರ್ ಕಸಿನ್ಸ್ ಅಂದ್ರೆ ಯಾರು ಸರ್ ದ ಚಿಲ್ಡ್ರನ್ಸ್ ಆಫ್ ಅಂಕಲ್ ಅಂಡ್ ಆಂಟೀಸ್ ಈಸ್ ಕಾಲ್ಡ್ ಎ ಕಸಿನ್ಸ್ ಅಂಕಲ್ ಆಂಟಿಯ ಮಕ್ಕಳುಗಳನ್ನು ನಾವು ಕಸಿನ್ಸ್ ಅಂತ ಕರಿತಾ ಇದ್ದೀವಿ ನಮ್ಮ ಪೇರೆಂಟ್ಸ್ನ ಬ್ರದರ್ ಸಿಸ್ಟರ್ಸ್ನ ಏನಂತ ಕರಿತೀವಿ ಸಿಬ್ಲಿಂಗ್ಸ್ ಅಂತ ಕರಿತಾ ಇದ್ದೀವಿ ಅದು ಕ್ಲಿಯರ್ ಜಾಯಿಂಟ್ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಹ್ಯಾಸ್ ಎ ಮೆನಿ ಮೋರ್ ಪೀಪಲ್ ಇನ್ ಇಟ್ ಓಕೆ ಜಾಯಿಂಟ್ ಫ್ಯಾಮಿಲಿ ಕನ್ಸಿಸ್ಟ್ ಆಫ್ ಗ್ರ್ಯಾಂಡ್ ಪೇರೆಂಟ್ಸ್ ಪೇರೆಂಟ್ಸ್ ಬ್ರದರ್ ಸಿಸ್ಟರ್ ಅಂಕಲ್ ಆಂಟ್ ಅಂಡ್ ಕಸಿನ್ ಈಸ್ ಕಾಲ್ಡ್ ಎ ಜಾಯಿಂಟ್ ಫ್ಯಾಮಿಲಿ ಓಕೆ ದ ಚಿಲ್ಡ್ರನ್ಸ್ ಆಫ್ ಅಂಕಲ್ ಅಂಡ್ ಆಂಟ್ ಈಸ್ ಕಾಲ್ಡ್ ಎ ಕಸಿನ್ಸ್ ಅಂಕಲ್ ಆಂಟ್ನ ಮಕ್ಕಳನ್ನು ನಾವು ಕಸಿನ್ಸ್ ಅಂತ ಕರಿತಾ ಇದ್ದೀವಿ ಆರ್ ಯು ಕ್ಲಿಯರ್ ಅಂಡ್ ಸಮ್ ಟೈಮ್ಸ್ ಯು ಹ್ಯಾವ್ ಎ ಪೆಟ್ ಅನಿಮಲ್ಸ್ ಕೆಲವು ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಪೆಟ್ ಅನಿಮಲ್ಸ್ ಇರುತ್ತೆ ಡಾಗು ಕ್ಯಾಟು ಈ ಥರ ಇಟ್ ಈಸ್ ಆಲ್ಸೋ ಫ್ಯಾಮಿಲಿ ಮೆಂಬರ್ ಅದನ್ನು ಸಹ ನಾವು ಫ್ಯಾಮಿಲಿ ಮೆಂಬರ್ ಅಂತಲೇ ಕನ್ಸಿಡರ್ ನಾವು ಮಾಡ್ತೀವಿ ಆರ್ ಯು ಕ್ಲಿಯರ್ ಟುಡೇ ಇನ್ ದಿಸ್ ಕ್ಲಾಸ್ ವಿ ಕ್ಯಾನ್ ಲರ್ನ್ ಅಬೌಟ್ ದ ಫ್ಯಾಮಿಲಿ ಎಸ್ಪೆಷಲಿ ಮೈ ಫ್ಯಾಮಿಲಿ ಇನ್ ದ ಫ್ಯಾಮಿಲಿ ವಿ ಕ್ಯಾನ್ ಲರ್ನ್ ಅಬೌಟ್ ದ ಸ್ಮಾಲ್ ಫ್ಯಾಮಿಲಿ ಬಿಗ್ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಆ್ಯಂಡ್ ಸಿಬ್ಲಿಂಗ್ಸ್ ಆ್ಯಂಡ್ ಕಸಿನ್ಸ್ ದೀಸ್ ಆರ್ ಆಲ್ ಲರ್ನ್ ಇನ್ ದಿಸ್ ಲೆಸನ್ ಇದೆಲ್ಲದೂ ಇವತ್ತಿನ ಲೆಸನಲ್ಲಿ ಕಲ್ತ್ಕೊಂಡಲ್ವಾ ನೌ ಐ ಕ್ಯಾನ್ ಫಿನಿಶ್ ಯುವರ್ ಫಿಫ್ತ್ ಲೆಸನ್ ಮೈ ಫ್ಯಾಮಿಲಿ ಇಲ್ಲಿಗೆ ನಿಮ್ಮ ಫಿಫ್ತ್ ಲೆಸನ್ ಮೈ ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ ಆ್ಯಂಡ್ ದೆನ್ ಯುವರ್ ಫಸ್ಟ್ ಸೆಮ್ ಸಿಲೆಬಸ್ ಆಲ್ಸೋ ಸೋಷಿಯಲ್ ಸ್ಟಡೀಸ್ ಕಂಪ್ಲೀಟೆಡ್ ಇಲ್ಲಿಗೆ ನಿಮ್ಮ ಫಸ್ಟ್ ಸೆಮ್ಮಿನ ಸೋಷಿಯಲ್ ಸ್ಟಡೀಸ್ ಸಿಲೆಬಸ್ಸು ಕಂಪ್ಲೀಟ್ ಆಗುತ್ತೆ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಫೈನಲ್ ಆಗಿ ಏನು ಸಾರ್ ಅಂದರೆ ಯುವರ್ ಎಚ್ ಡಬ್ಲ್ಯೂ ಟುಡೇ ಹೋಮ್ವರ್ಕ್ ಏನು ಸಾರ್ ಅಂದರೆ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಫಸ್ಟ್ ಒನ್ ವಿ ಲೀವ್ ವಿತ್ ಅವರ್ ಫ್ಯಾಮಿಲಿ ಇನ್ ಎ ಡ್ಯಾಶ್ ಒನ್ಸ್ ಅಗೇನ್ ಐ ರಿಪೀಟ್ ಇಟ್ ವಿ ಲೀವ್ ವಿತ್ ಅವರ್ ಫ್ಯಾಮಿಲಿ ಇನ್ ಎ ಡ್ಯಾಶ್ ಓಕೆ ದ ಸೆಕೆಂಡ್ ಒನ್ ಎ ಡ್ಯಾಶ್ ಕನ್ಸಿಸ್ಟ್ ಆಫ್ ಮದರ್ ಫಾದರ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಒನ್ಸ್ ಅಗೇನ್ ಐ ರಿಪೀಟ್ ಇಟ್ ಎ ಡ್ಯಾಶ್ ಕನ್ಸಿಸ್ಟ್ ಆಫ್ ಮದರ್ ಫಾದರ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ನೆಕ್ಸ್ಟ್ ಥರ್ಡ್ ಒನ್ ಎ ಡ್ಯಾಶ್ ಫ್ಯಾಮಿಲಿ ಹ್ಯಾಸ್ ಟೂ ಪೇರೆಂಟ್ಸ್ ಆ್ಯಂಡ್ ಒನ್ ಆರ್ ಟೂ ಚಿಲ್ಡ್ರನ್ ಒನ್ಸ್ ಅಗೇನ್ ಐ ರಿಪೀಟ್ ಇಟ್ ಎ ಡ್ಯಾಶ್ ಫ್ಯಾಮಿಲಿ ಹ್ಯಾಸ್ ಟೂ ಪೇರೆಂಟ್ಸ್ ಆ್ಯಂಡ್ ಒನ್ ಆರ್ ಟೂ ಚಿಲ್ಡ್ರನ್ ಓಕೆ ಫೋರ್ತ್ ಒನ್ ಎ ಡ್ಯಾಶ್ ಫ್ಯಾಮಿಲಿ ಹ್ಯಾಸ್ ಫೈವ್ ಆರ್ ಮೋರ್ ಮೆಂಬರ್ಸ್ ಒನ್ಸ್ ಅಗೇನ್ ಐ ರಿಪೀಟ್ ಇಟ್ ಎ ಡ್ಯಾಶ್ ಫ್ಯಾಮಿಲಿ ಹ್ಯಾಸ್ ಫೈವ್ ಆರ್ ಮೋರ್ ಮೆಂಬರ್ಸ್ ಓಕೆ ಆಫ್ಟರ್ ಯು ಆರ್ ಫಿನಿಶಿಂಗ್ ಎಚ್ ಡಬ್ಲ್ಯೂ ಟೇಕ್ ಒನ್ ಫೋಟೋ ಕಾಪಿ ಆ್ಯಂಡ್ ಸೆಂಡ್ ಟು ಅವರ್ ವಾಟ್ಸಪ್ ನಂಬರ್ ಡೋಂಟ್ ಮಿಸ್ ಇಟ್ ಓಕೆ ಓಕೆ ಬೈ ಹ್ಯಾವ್ ಎ ನೈಸ್ ಡೇ
stay home, stay safe.